ಎಲ್ಲರಿಗೂ ನಮಸ್ಕಾರ. ನಿಮ್ಮ ನೆಚ್ಚಿನ ಆರೋಗ್ಯಕರ ಅಡುಗೆ ಕಾರ್ಯಕ್ರಮ ಆಹಾರವೇ ಔಷಧಿಗೆ ಪ್ರೀತಿಯ ಸ್ವಾಗತ. ಚಳಿಗಾಲ ಬಂದಿದೆ, ಏನ್ ಮಾಡ್ಬೇಕು, ಸುಮ್ಮನೆ ಮನೆಯಲ್ಲಿ ಗುಬ್ರ ಹಾಕೊಂಡು ಮಲ್ಕೊಂಡ್ಬಿಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟ್ ಮಾಡಿದ್ರೆ ಹೊಟ್ಟೆ ತುಂಬಿಸೋರು ಯಾರ್ರೀ? ಸ್ವಲ್ಪ ಹೊಟ್ಟೆಗೂ ಹಾಕೋಬೇಕಲ್ವಾ? ಹಂಗ್ ಗುಬ್ರ ಹಾಕೊಂಡು ಚಳಿಯನ್ನ ಹೋಗಿಸ್ಕೊಳ್ಳೋದಕ್ಕಿಂತ ನಮ್ಮ ದೈನಂದಿನ ಚಟುವಟಿಕೆ ನಡಿಬೇಕು, ಆದ್ರೂ ಕೂಡ ಮೈಯಲ್ಲಿ ಬಿಸಿಯ ಶಾಖವನ್ನ ಏರ್ಸ್ಕೋಬೇಕು ಅಂತ ಹೇಳಿದ್ರೆ ಕೆಲವೊಂದು ಆಹಾರ ಕ್ರಮವನ್ನ ಅನುಸರಿಸಬೇಕಾಗತ್ತೆ. ಸೊ ಅದನ್ನೇ ಇವತ್ತು ನಾವು ತಿಳಿಸ್ಕೊಡ್ತಾ ಇದೀವಿ. ಶಿಶಿರ ಋತು ಅಂತ ಹೇಳಿದ್ರೆ ಚಳಿಗಾಲದಲ್ಲಿ ಬೇಕಾಗುವಂತ ಆಹಾರವನ್ನ. ಇದನ್ನ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇದ್ದಾರೆ ಅನುಭವಿ ಆಯುರ್ವೇದ ತಜ್ಞರಾದಂತ ಡಾಕ್ಟರ್ ರೋಹಿಣಿ ಅವರು. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ ನಿಶ್ಚಿತ. ಚಳಿಗಾಲ ಅಂತ ಹೇಳಿದ್ರೆ ನೀವು ಎದ್ದೇಳೋ ಟೈಮ್ ಏನಾದ್ರೂ ಸ್ವಲ್ಪ ಲೇಟ್ ಆಗ್ಬಿಡುತ್ತಾ? ಸ್ವಲ್ಪ ಆಚೆ ಈಚೆ ಆಗುತ್ತೆ ನ್ಯಾಚುರಲಿ. ಸೊ ಆತರ ಆಗ್ಬಾರ್ದು ಅಂತ ಇದ್ರೆ ಕೆಲವೊಂದು ಆಹಾರ ಕ್ರಮ ಅನುಸರಿಸಬೇಕಾಗತ್ತಾ? ಆ ಥರ ಆಗಬಾರ್ದು ಅನ್ನೋಕ್ಕಿಂತ ಹೆಚ್ಚಾಗಿ ಯಾಕೆ ಅಂದ್ರೆ ಈ ಚೇಂಜಸ್ ಋತು ವೈಸ್ ಹೇಗೆ ಚೇಂಜಸ್ ಆಗುತ್ತೆ, ನಾವು ಕೂಡ ಚೇಂಜ್ ಆಗಲೇಬೇಕು. ಆಹಾರದಲ್ಲಿ ವ್ಯತ್ಯಾಸ ಮಾಡೋ ಉದ್ದೇಶ ಏನಂದ್ರೆ ಈ ದೋಷಗಳು ಅಂತ ಹೇಳ್ತೀವಿ ದೇಹದಲ್ಲಿ, ವಾತ ಪಿತ್ತ ಕಫ ದೋಷಾಸ್ ಅಂತ ಹೇಳ್ತೇವೆ. ಅದರಲ್ಲಿ ವೇರಿಯೇಷನ್ಸ್ ಆಗುತ್ತೆ ನಾವು ಯಾವ ತರ ಆಹಾರ ತಿಂತೀವಿ. ಮತ್ತೆ ಈ ಚಳಿಗಾಲದಲ್ಲಿ ಏನೇನಾಗುತ್ತೆ ಅಂದ್ರೆ ನಿಮಗೆ ಹಸುವೆ ಜಾಸ್ತಿ ಆಗ್ತಾ ಇರುತ್ತೆ. ನೋಟಿಸ್ ಮಾಡಿರ್ಬೋದು ನೀವು, ಬೆಳಗ್ಗೆ ತಿಂದಿದ್ದೀನಿ ಮತ್ತೆ ಆಫ್ಟರ್ನೂನ್ 1 ಗಂಟೆಗಿಂತ ಮುಂಚೆನೆ ಹಸುವಾಗುತ್ತೆ. ಸೊ ಏನಾಗ್ತಿದೆ ಅಂದ್ರೆ ನಮ್ಮ ಡೈಜೆಸ್ಟಿವ್ ಫೈರ್, ದಟ್ ಈಸ್ ಜಾಠರಾಗ್ನಿ ಅಂತ ಹೇಳ್ತೀವಲ್ಲ, ಅದು ತುಂಬಾ ತೀಕ್ಷ್ಣವಾಗಿರುತ್ತೆ. ಏನು ಕೊಟ್ಟರು ಕೂಡ ಡೈಜೆಸ್ಟ್ ಮಾಡುವಂತ ಶಕ್ತಿ ಇರುತ್ತೆ. ನೀವು ಆಹಾರ ಕೊಡ್ಲಿಲ್ಲ, ಡೈಟಿಂಗ್ ಮಾಡ್ತಾ ಇದ್ದೀನಿ ಅಂದ್ರೆ ಧಾತುಗಳು ಅಂದ್ರೆ ರಸ ರಕ್ತ ಮಾಂಸ ಏನಿದೆ ಅದನ್ನು ಕೂಡ ತಿಂದು ಹಾಕ್ಬಿಡುತ್ತೆ. ಸೊ ನಮ್ಮಲ್ಲಿ ದೇಹದಲ್ಲಿ ವಾತ ವೃದ್ಧಿ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾವೇನ್ ಪ್ರಾಪರ್ ಆಗಿ ಅದಕ್ಕೆ ಆಹಾರ ಕೊಡ್ಲೇಬೇಕು. ಆಹಾರಕ್ಕೆ ಬಹಳ ಬಹಳ ಪ್ರಾಮುಖ್ಯತೆ ಇದೆ ಈ ಒಂದು ಶೀತಕಾಲದಲ್ಲಿ. ಕೇವಲ ನಮ್ಮ ಶರೀರದ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚೋದಿಕ್ಕೂ ಹೌದು, ಮತ್ತೆ ಕೆಲವೊಂದು ಬದಲಾವಣೆಗಳು ನಮ್ಮ ಶರೀರದಲ್ಲಿ ಆಗ್ತಾ ಇರುತ್ತೆ. ಅದನ್ನ ಪೂರೈಸಬೇಕು ಅಂತ ಹೇಳಿದ್ರೆ ಕೆಲವೊಂದು ಆಹಾರ ಕ್ರಮ ಬೇಕಾಗತ್ತೆ. ಸೊ ಇದನ್ನ ಖಂಡಿತ ಇವತ್ತು ತಿಳಿಸ್ಕೊಡ್ತೀವಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಬ್ರು ಪ್ರಶ್ನೆಗಳನ್ನ ಕೂಡ ಕಳಿಸಿದ್ರಿ. ಒಂದು ಪ್ರಶ್ನೆ ಇಲ್ಲಿದೆ, ನೋಡೋಣ. ಕನಿಕಾ ಮೈಸೂರಿಂದ ಈ ಪ್ರಶ್ನೆಯನ್ನ ಕಳಿಸಿದ್ದಾರೆ. ಚಳಿಗಾಲ ಶುರುವಾಗಿದೆ, ಇನ್ನು ನನ್ನ ಮಕ್ಕಳಿಗೆ ನೆಗಡಿ ಕೆಮ್ಮು ಬಾಧಿಸಲು ಆರಂಭಿಸುತ್ತದೆ. ಮುನ್ನೆಚ್ಚರಿಕೆಯಾಗಿ ನಾನು ಯಾವ ರೀತಿಯ ಆಹಾರ ಕೊಡಬಹುದು ಅಂತ ಕೇಳ್ತಾ ಇದ್ದಾರೆ. ಬ್ಯೂಟಿಫುಲ್ ಮಮ್ಮಿ ಅಂತ ಹೇಳ್ಬೋದು ನಿಮ್ಗೆ. ಖಂಡಿತ ಎಲ್ಲ ಅಮ್ಮಂದ್ರಿಗೂ ಇದೊಂದು ಟೆನ್ಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಇನ್ ಚಳಿಗಾಲ ಬಂತು, ಏನಪ್ಪಾ ಮಾಡ್ಕೊಡೋದು ಈ ಮಕ್ಕಳಿಗೆ, ಯಾವಾಗ ನೋಡಿದ್ರು ಇನ್ ಮೂಗಲ್ಲಿ ಸೋರ್ತಾ ಇರುತ್ತೆ, ಕೆಮ್ತಾ ಇರ್ತಾರೆ ಅಂತ ಯೋಚನೆ ಆಗುತ್ತೆ. ಸೊ ನಿಮ್ಮೆಲ್ಲರಿಗೂ ಕೂಡ ಸಿಹಿ ಸುದ್ದಿ ಏನಪ್ಪಾ ಅಂತ ಹೇಳಿದ್ರೆ ಇವತ್ತು ನಾವು ತೋರಿಸುವಂತಹ ರೆಸಿಪಿಗಳು ಅದನ್ನ ನಿವಾರಣೆ ಮಾಡೋದಕ್ಕೆ ಬಹಳ ಸಹಾಯಕಾರಿಯಾಗಿರುತ್ತೆ. ಸೊ ಯಾವ ರೆಸಿಪಿ ತಿಳಿಸ್ತೀವಿ, ಆದ್ರೆ ಅದಕ್ಕೂ ಮುಂಚೆ ಈ ಚಳಿಗಾಲ ಯಾವ ಕಾರಣಕ್ಕೆ ಯಾವ ರೀತಿಯಾಗಿ ನಮ್ಮ ಶರೀರವನ್ನ ಬಾಧಿಸುತ್ತೆ, ಅದರಿಂದ ಉಂಟಾಗುವಂತಹ ಸಮಸ್ಯೆಗಳೇನು, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲಿದೆ, ನೋಡ್ಕೊಂಡ್ ಬನ್ನಿ. ನೆಗಡಿ, ಕೆಮ್ಮು ಇವುಗಳು ಸಾಮಾನ್ಯವಾದ ಕಾಯಿಲೆಗಳು. ಇವಕ್ಕೆಲ್ಲ ತಕ್ಷಣವೇ ಆಸ್ಪತ್ರೆಗೆ ಹೋಗಿ ಸಮಯ ಮತ್ತು ಹಣವನ್ನ ಪೋಲು ಮಾಡುವ ಬದಲು ಮನೆಯಲ್ಲಿ ನಾವೇ ಹಲವಾರು ಔಷಧಗಳನ್ನ ಮಾಡಿಕೊಳ್ಳಬಹುದು. ನೆಗಡಿಯು ಮಾನವರಲ್ಲಿ ಹೆಚ್ಚು ಬಾರಿ ಪುನರಾವರ್ತಿಸುವ ಸೋಂಕಿನ ಕಾಯಿಲೆಯಾಗಿದ್ದು, ವರ್ಷವೊಂದರಲ್ಲಿ ವಯಸ್ಕರಲ್ಲಿ ಸರಾಸರಿಯಾಗಿ 2 ರಿಂದ 4 ಬಾರಿ ಕಂಡುಬಂದ್ರೆ ಮಕ್ಕಳಲ್ಲಿ 6 ರಿಂದ 12 ಬಾರಿ ಕಂಡುಬರುತ್ತೆ. ಒಟ್ಟಾರೆ ಹೇಳೋದಾದ್ರೆ ಶೀತ, ಇನ್ಫ್ಲೂಯೆನ್ಸಾ ಮತ್ತು ಇದೇ ಬಗೆಯ ರೋಗ ಲಕ್ಷಣಗಳೊಂದಿಗಿನ ಇತರ ಸೋಂಕುಗಳು ಅಸ್ವಸ್ಥತೆಯ ರೋಗ ನಿರ್ಣಯದಲ್ಲಿ ಸೇರಿಕೊಂಡಿವೆ. ಶ್ವಾಸೇಂದ್ರಿಯ ಪ್ರದೇಶಕ್ಕೆ ರೋಗಾಣುಗಳು, ಹಾನಿಕಾರಕವಾದ ಕೊಳೆ, ಕೆಟ್ಟ ವಾಯು, ಧೂಳು, ಪುಷ್ಪ ಪರಾಗಗಳು ಇತ್ಯಾದಿ ಬಾಹ್ಯ ಸೂಕ್ಷ್ಮ ವಸ್ತುಗಳು ಸೇರಿಕೊಂಡಾಗ ಆ ಪ್ರದೇಶ ಕೆರಳಿ ಉಂಟಾಗುವ ಒಂದು ನಿರೀಕ್ಷಾ ಪ್ರತಿಕ್ರಿಯೆ. ಇದು ಶ್ವಾಸೇಂದ್ರಿಯಗಳನ್ನು ಶುದ್ಧಗೊಳಿಸುವ ನೈಸರ್ಗಿಕ ವಿಧಾನ. ಹೊಗೆ ಸೊಪ್ಪಿನ ಅತಿಯಾದ ಸೇವನೆ, ಧ್ವನಿ ನಾಳಗಳನ್ನು ಸರಿಯಾಗಿ ಉಪಯೋಗಿಸದೇ ಇರುವುದು ಮುಂತಾದ ಕಾರಣಗಳಿಂದ ಕೆಮ್ಮು ಉಂಟಾಗಬಹುದು. ಕಿರುನಾಲಿಗೆ ಮತ್ತು ಅಡಿನಾಯ್ಡ್ ಗ್ರಂಥಿಗಳ ಊತದಿಂದಲೂ ತೀವ್ರವಾದ ಶೀತದಿಂದಲೂ ಕೆಮ್ಮು ಕೆರಳೋದುಂಟು. ಆಹಾರವೇ ಔಷಧಿ ಕಾರ್ಯಕ್ರಮದಲ್ಲಿ ಮನೆಯಲ್ಲೇ ತಯಾರಿಸಬಹುದಾದ ಆಹಾರ ರೂಪಿ ಔಷಧಿಯನ್ನು ತಿಳಿಸಿಕೊಡಲಿದ್ದೇವೆ. ಆಹಾರವೇ ಔಷಧಿಯ ಮುಖ್ಯ ಉದ್ದೇಶವೇ ನಿಮ್ಮ ಆರೋಗ್ಯದ ಕಾಳಜಿ. ಬೇಕಾಗುವ ಮಾಹಿತಿ ಸಿಕ್ಕಿದೆ ಅಲ್ವಾ? ಹಾಗಿದ್ರೆ ಬನ್ನಿ ಇದಕ್ಕೆ ಯಾವ ರೆಸಿಪಿಯನ್ನ ಮಾಡ್ಕೊಡ್ತಾ ಇದ್ದಾರೆ ಡಾಕ್ಟರ್, ಕೇಳೋಣ. ಸೊ ಡಾಕ್ಟರ್, ಇದಕ್ಕೆ ಯಾವ ರೆಸಿಪಿಯನ್ನ ಮಾಡ್ಕೊಡ್ತಿದ್ದೀರಿ? ಸೊ ಇವತ್ತು ನಾನು ಸ್ವಲ್ಪ ಹೆವಿ ಫಾರ್ ಡೈಜೆಷನ್ ಆ ತರದೇ ಆಹಾರ ಮಾಡ್ತಾ ಇದ್ದೀನಿ. ಮಾಷದ ಕಿಚಡಿ. ಓಕೆ. ಸೊ
ನಾವು ಸಾಮಾನ್ಯವಾಗಿ ಮಾಡ್ಕೊಳ್ಳುವಂತ ಪೊಂಗಲ್ಲೇ, ಆದ್ರೆ ಆ ಪೊಂಗಲ್ಗೆ ಹಾಕುವಂತ ಬೇಳೆಯನ್ನ ಇಲ್ಲಿ ಹಾಕ್ತಾ ಇಲ್ಲ, ನಾವು ಉದ್ದಿನ ಬೇಳೆಯನ್ನ ಹಾಕಿ ಮಾಡ್ತಾ ಇರುವಂತ ಕಿಚಡಿ. ಸೊ ಇದನ್ನ ಮಾಡೋದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನ ನೋಡ್ಕೊಂಡ್ ಬನ್ನಿ. ಮಾಷಾ ಕಿಚಡಿ ಬೇಕಾಗುವ ಪದಾರ್ಥಗಳು: ಶುಂಠಿ, ಸಾಸಿವೆ, ತುಪ್ಪ, ಒಣಮೆಣಸಿನಕಾಯಿ, ಕರಿಬೇವು, ಜೀರಿಗೆ, ಬೆಳ್ಳುಳ್ಳಿ, ಅರಿಶಿನ, ಸೈಂಧವ ಲವಣ. ಬೇಕಾಗುವ ಸಾಮಗ್ರಿಗಳನ್ನ ನೋಡಿದ್ರಿ ಅಲ್ಲ ಮೇಡಮ್, ಏನ್ ಮಾಡ್ಕೋತಿದ್ದೀರಿ? ಫಸ್ಟ್ ನಾವು ತುಪ್ಪ ಹಾಕೊಳ್ಳೋಣ ಪ್ಯಾನ್ಗೆ. ಒಂದು ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡಿದ್ದೇನೆ, ಮತ್ತೆ ಜಾಸ್ತಿ ಕೂಡ ಹಾಕೋಬಹುದು, ಏನ್ ತೊಂದರೆ ಇಲ್ಲ. ಮೇಡಮ್, ಈಗ ಈ ಸೀಸನ್ ಅಲ್ಲಿ ಒಬ್ರು ಪ್ರಶ್ನೆ ಕಳಿಸಿದ ಹಾಗೆ ಸ್ವಲ್ಪ ಬಹಳಷ್ಟು ಜನಕ್ಕೆ ಕೆಮ್ಮು ನೆಗಡಿ ಆಗುವಂತಹ ಸಾಧ್ಯತೆ ಇರುತ್ತೆ. ಇಂಥ ಟೈಮ್ ಅಲ್ಲಿ ಈ ತರ ಹೆವಿ ಟು ಡೈಜೆಸ್ಟ್ ಫುಡ್ ತಗೊಂಡ್ರೆ ಹೇಗೆ ಕೆಲಸ ಮಾಡುತ್ತೆ? ಇದಕ್ಕೆ ಸಾಸಿವೆ ಹಾಕ್ಬಿಟ್ಟು ಹೇಳ್ತೀನಿ, ನಿಮ್ಮ ಕ್ವಶನ್ಗೆ ಆನ್ಸರ್ ಹೇಳ್ತೇನೆ. ಸೊ ಇದೇನಾಗ್ತದೆ ಅಂದ್ರೆ, ಈ ಶಿಶಿರ ಋತು ಮತ್ತೆ ಹೇಮಂತ ಋತುವಲ್ಲಿ ಏನಾಗುತ್ತೆ, ಕಫ ಶೇಖರಣೆ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಆಲ್ರೆಡಿ ದೇಹ ಅವ್ರದ್ದು ಕಫ ಪ್ರಕೃತಿ ಇದೆ ಅಂದ್ರೆ ಅವ್ರಿಗೆ ಈ ನೆಗಡಿ ಆ ತರದ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಮೇ ಬಿ ಡಸ್ಟ್ ಇಂದನೂ ಆಗಿರ್ಬೋದು, ಅಥವಾ ಕಫ ಆಲ್ರೆಡಿ ಶೇಖರಣೆ ಆಗಿರೋದ್ರಿಂದ. ಸೊ ಕರಿಬೇವು ಹಾಕ್ಬಿಡ್ತೇನೆ, ಒಂದ್ 4 ಎಸಳು. ನೆಕ್ಸ್ಟ್ ನಾವು ಜೀರಿಗೆ ಹಾಕೊಳ್ಳೋಣ. ಒಣಮೆಣಸು ಹಾಕಿದ್ದೀನಿ. ಈಗ ಶುಂಠಿನ ಚಿಕ್ಕದಾಗಿ ಪೀಸ್ ಮಾಡಿ ಹಾಕ್ತಾ ಇದ್ದೀನಿ. ಆಮೇಲೆ 2 ಚಿಕ್ಕ ಬೆಳ್ಳುಳ್ಳಿ, ಅದೇ ಹೆಚ್ಚಿಟ್ಕೊಂಡಿರೋದು, ಆ ಬೆಳ್ಳುಳ್ಳಿ ಕೂಡ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ನಾವು ಏನ್ ಮಾಡ್ಕೋಬೇಕಂದ್ರೆ, ಬೇಳೆ ಮತ್ತೆ ಅಕ್ಕಿ ಅದೆರಡು ಕೂಡ ನೆನ್ಸಿಟ್ಕೋಬೇಕು. ಸೊ ನೆನ್ಸಿಟ್ಕೊಂಡಿರೋ ಬೇಳೆ ಅಕ್ಕಿ ಇದೆ, ಸೊ ಅದನ್ನ ನಾವೀಗ ಇದಕ್ಕೆ ಹಾಕ್ಬಿಡೋಣ. ಸ್ವಲ್ಪ 1-2 ಚಿಟಿಕೆ ಅರಿಶಿನ ಹಾಕೋಣ. ಸ್ವಲ್ಪ ಉಪ್ಪು, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕ್ಲೋಸ್ ಮಾಡ್ಬಿಡೋಣ. ಇದು ಅಷ್ಟೊತ್ತಿಗೆ ಆಗ್ತಾ ಇರುತ್ತೆ. ಆಮೇಲೆ ಮೇಡಮ್ ನಿರಾಳ ಆಗ್ತಾರೆ, ನನ್ನ ಪ್ರಶ್ನೆಗೆ ಉತ್ತರವನ್ನ ಕೊಡ್ತಾರೆ. ನಾನು ಕಾಯ್ತಾ ಇದ್ದೀನಿ ಯಾವಾಗ ಫ್ರೀ ಆಗ್ತಾರೆ ಮೇಡಮ್ ಅಂತ. ಮಾಷಾ ಕಿಚಡಿ ರೆಡಿ ಆಗ್ತಾ ಇದೆ, ನೀವು ತಗೊಂಡ್ ಬನ್ನಿ. ಒಂದು ಚಿಕ್ಕ ವಿರಾಮ. ಶರೀರದ ಮೇಲೆ ಆಗುವಂತ ಇನ್ಫೆಕ್ಷನ್ ತಡೆಯುವಂತ ಒಂದು ಕೆಪಾಸಿಟಿ ಈ ಒಂದು ಅರಿಶಿನದಲ್ಲಿರುತ್ತೆ. ಹಾಗಾಗಿ ಈ ಅರಿಶಿನ ನಾನು ಉಪಯೋಗಿಸ್ಕೊತಾ ಇದ್ದೀನಿ. ಓಕೆ. ಸೊ ಆಮೇಲೆ ಈ ಋತು, ಈ ಸಡನ್ ನೀವು ಹೇಳಿದ್ರೆ ಶಿಶಿರ ಋತು ಇದು ಬಂದಾಗ ಆಹಾರ ಕ್ರಮ ಕೂಡ ಬದಲಾಗಬೇಕು.